ಮಾ ಸ್ವಾಮಿಗಳಿಗೆ ಅಶ್ವಥ ಅಣ್ಣ ವೇದಿಕೆಯಲ್ಲಿರುವಂತಹ ಎಲ್ಲ ಹುಡುಗರಿಗೆ ನಮ್ಮ ನಮಸ್ಕಾರ. ಹೇಗಿದ್ದೀರ ಅಂತ ಕೇಳಲ್ಲ, ಅವರೆಲ್ಲ ಚೆನ್ನಾಗಿದ್ದೀರ ಅಂತ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಂದಾಗ ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ಶಾಲೆ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕೇಳ್ತಾನೆ ಬಂದೆ. ಬಹಳ ಖುಷಿ ಆಯಿತು, ಒಂದಷ್ಟು ಅಶ್ವಥ ಅಣ್ಣ ಮಾತಾಡ್ಬೇಕಂದ್ರೆ ಹೇಳಿದ್ರು ಹೆಮ್ಮೆ ಅದು ಇದು ಅಂತ. ನಾನು ಓದಿದ್ದು ಕೂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಸರ್ಕಾರಿ ಶಾಲೆಗಳು ಅಂದ ತಕ್ಷಣ ಒಂದು ತಾತ್ಸಾರ ಮನೋಭಾವನೆ, ಇಲ್ಲಿ ಏನೋ ಎಜುಕೇಷನ್ ಅಷ್ಟು ಸ್ಟ್ರಾಂಗ್ ಆಗಿರಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇರಲ್ಲ, ಮಕ್ಕಳ ಯೂನಿಫಾರ್ಮು ಅದು ಇದು ಸರ್ಕಾರಿ ಎಜುಕೇಷನ್ ಅಂದರೆ ಅದಕ್ಕೆ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಪ್ರೈವೇಟ್ ಸ್ಕೂಲ್ಗೆ ಹೋಗಬೇಕು ಅಂತ ಅಂದ್ಕೊಂಡು. ಆದರೆ ನೀವು ಇಷ್ಟು ವರ್ಷಗಳ ಸರ್ವೆ ಅಂತ ನೋಡಿದ್ರೆ ಹೈಯೆಸ್ಟ್ ಸ್ಕೋರ್ ಮಾಡುವಂಥ ಮಕ್ಕಳು ಎಲ್ಲಿದ್ದಾರೆ, ವಿದ್ಯಾರ್ಥಿಗಳು ಎಲ್ಲಿದ್ದಾರೆ ಅಂದರೆ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಇರೋದು. ನೀವು ಬೇಕಾದ್ರೆ ಇಲ್ಲಿನ ಹಿಸ್ಟ್ರಿ ತೆಗೆದು ನೋಡಿ, ಸರ್ಕಾರಿ ಶಾಲೆಯ ಮಕ್ಕಳ ಮಾರ್ಕ್ಸ್ಗಳಿಗೆ ಅವರ ಅಂಕಗಳಿಗೆ ಕಾಂಪೀಟ್ ಮಾಡೋಕೆ ಆಗಿಲ್ಲ ಇನ್ನು ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು. ಸೊ ಹಾಗಾಗಿ ದುಡ್ಡು ಕೊಟ್ಟು ವಿದ್ಯಾಭ್ಯಾಸನ ಪಡೆಯೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಅಧ್ಯಾಪಕರು ತುಂಬಾ ಅದ್ಭುತವಾಗಿ ಪ್ರೀತಿಯಿಂದ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಸರ್ಕಾರಿ ಶಾಲೆಯನ್ನ ಕಾಸರಗೋಡು ಶಾಲೆಯಲ್ಲೂ ಕೂಡ ಹೇಳಿದ್ದದೆ ವಿಚಾರವನ್ನ, ಒಂದು ಮಗು ಯಾವ ಭಾಷೆಯಲ್ಲಿ ಕನಸು ಕಾಣುತ್ತೋ ಆ ಭಾಷೆಯಲ್ಲಿ ಆ ಮಗುಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತ. ಮಾತೃಭಾಷೆಯಲ್ಲಿ ವಿದ್ಯಾಭ್ಯಾಸ ಕೊಡೋದು ಅಷ್ಟೇ ಮುಖ್ಯ. ಅದೇ ರೀತಿಯಲ್ಲಿ ಇವತ್ತಿನ ಪೇರೆಂಟ್ಸ್ಗಳಿಗೆ ಒಂದು ಟೆನ್ಷನ್ ಇರುತ್ತೆ, ನಮ್ಮ ಮಕ್ಕಳು ಈ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಮುಂದೆ ಹೋದಾಗ ಹೇಗೆ ಇಡೀ ಪ್ರಪಂಚದ ಜೊತೆಗೆ ಕಾಂಪೀಟ್ ಮಾಡ್ತಾರೆ ಅಂತ. ನೋಡಿ, ಯಾವತ್ತು ನಾಲೆಜ್ಗು ಮತ್ತು ಲ್ಯಾಂಗ್ವೇಜ್ಗು ಸಂಬಂಧ ಇಲ್ಲ ಆಕ್ಚುಲಿ, ಅದೆರಡು ಬೇರೆನೇ ವಿಚಾರ. ಭಾಷೆ ಬರೀ ಕಮ್ಯುನಿಕೇಷನ್ ಅಷ್ಟೇ ಇರುತ್ತೆ, ಅದು ನಿಮ್ಮ ಟ್ಯಾಲೆಂಟು ನಿಮ್ಮ ನಾಲೆಜ್ ಇದೆಯಲ್ವಾ, ಅದು ನೀವು ಬದುಕಲ್ಲಿ ಕಲ್ತ್ಕೊಳ್ತಾ ಬರುವಂಥದ್ದು. ನಿಮ್ಗೆ ಯಾರು ಗುರುಗಳು ಸಿಗ್ತಾರೆ, ನಿಮ್ಮ ಪೇರೆಂಟ್ಸ್ ಹೇಗಿರ್ತಾರೆ, ನಿಮ್ಮ ಸ್ನೇಹಿತರು ಹೇಗಿರ್ತಾರೆ, ನಿಮ್ಮ ಸಮಾಜ ಹೇಗಿರುತ್ತೆ, ನಿಮ್ಮ ನಾಡು ನೋಡಿ ನಿಮ್ಮ ದೇಶ ಇವೆಲ್ಲವೂ ನಮ್ಮ ಇಡೀ ಪರಂಪರೆ ಒಳಗಡೆನೆ ಇದೆ. ಅದನ್ನು ಮಕ್ಕಳಿಗೆ ಹೇಳ್ಕೊಡೋದು ತುಂಬ ಇಂಪಾರ್ಟೆಂಟ್. ಸೊ ಆ ನಿಟ್ಟಲ್ಲಿ ಸರ್ಕಾರಿ ಶಾಲೆಗಳು ತುಂಬ ಮುಖ್ಯ. ಅದರಲ್ಲಿ ನನಗೆ ತುಂಬ ಹೆಮ್ಮೆ ಆಗಿರೋದು, ಮೋಸ್ಟ್ಲಿ ಇದು ನನ್ನ ಮುಂದಿನ ಸಿನಿಮಾ ಮಾಡ್ತಾ ಇದು ನನ್ನ ಕೊನೆಯ ಸಾರ್ವಜನಿಕ ಸಭೆ ಅಂತ ಅಂದ್ಕೊಳ್ತೀನಿ ನಾನು. ತುಂಬ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದಕ್ಕೆ ನನ್ನ ಅಶ್ವಥ ಅಣ್ಣಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಇಡೀ ಮಲ್ಲೇಶ್ವರ ಕ್ಷೇತ್ರದಲ್ಲಿ ಒಂದು 23 ಶಾಲೆಗಳು, 24ನೇದೊಂದು ಸರ್ಕಾರಿ ಶಾಲೆಗಳು, ಅದರಲ್ಲಿ ಇಷ್ಟು ವ್ಯವಸ್ಥೆಗಳನ್ನು ಕೊಟ್ಟು ಇದನ್ನು ಮಾಡಬೇಕಾದ್ರೆ ಏನೇನೆಲ್ಲ ನಡೀತು ಅನ್ನೋದು ಕೂಡ ಕಥೆಗಳನ್ನ ನಾನು ಕೇಳಿದ್ದೆ ಆ್ಯಕ್ಚುಲಿ. ಅಂದರೆ ಪೇರೆಂಟ್ಸ್ಗಳಿಗೆ ಒಂದು ಡೌಟ್ ಇರ್ಬೋದು, ಅಥವಾ ಇನ್ಯಾರಿಗೂ ಒಂದಷ್ಟು ಅನುಮಾನಗಳಿರ್ಬೋದು, ಇದೇನೋ ಬೇರೆ ಮಾಡ್ತಾ ಇದಾರೆ, ಏನು ಮಾಡ್ತಾ ಇದಾರೆ, ಪ್ರೈವೇಟೈಸೇಷನ್ ಆಗುತ್ತೆ, ಏನಾಗುತ್ತೆ ಅನ್ನೋದು. ಆದರೆ ಅದನ್ನು ಮೀರಿ ಬೆಳೆದು ಒಂದು ದೃಢ ಸಂಕಲ್ಪದಿಂದ ಒಂದು ಶಾಲೆಯನ್ನು ಈಗ ಕಟ್ಟಿ ಇಷ್ಟು ಅದ್ಭುತವನ್ನು ಇಡೀ ಕ್ಷೇತ್ರದ ಜನತೆಗೆ ಕೊಡ್ತಾ ಇರೋದಕ್ಕೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಅಶ್ವಥ ಅಣ್ಣ. ಇದ್ರ ಜೊತೆ ಕೆಲಸ ಮಾಡುವಂಥ ಪ್ರಸನ್ನ ಒಡೆಯವರಿಗೆ ಥ್ಯಾಂಕ್ ಯು ಸೋ ಮಚ್ ಸರ್. ನಿಮ್ಮನ್ನೇ ಹುಡುಕ್ತಾ ಇದ್ದೆ ನಾನು, ಈಗ ನಿಮ್ಮ ನಂಬರ್ ತೊಗೊಂಡು ಹೋಗ್ತೀನಿ ನಾನು, ಯಾಕಂದರೆ ನಾವು ಬರೀ ಸಿನಿಮಾ ಮಾಡಿ ಅಲ್ಲಿ ನಮ್ಮ ಕೆಲಸ ಮುಗಿದಿಲ್ಲ. ಸೊ ನಾನು ಆಸೆ ಪಟ್ಟಿದ್ದು ಇದನ್ನು ನೋಡಿದಾಗ ನನಗೆ ಖುಷಿಯಾಗಿದ್ದು, ಇಡೀ ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಇಂಥ ಸರ್ಕಾರಿ ಶಾಲೆಗಳು ಮಾದರಿ ಶಾಲೆಗಳಾಗಬೇಕು. ಪ್ರತಿಯೊಬ್ಬರಿಗೂ ಸಮಾಜದಲ್ಲಿ ಸಮಾನತೆ ಸಿಗಬೇಕು ಅಂತಂದರೆ ಅವನು ಬಡವಾಗಲಿ ಶ್ರೀಮಂತ ಆಗಲಿ ಯಾರೇ ಆಗಲಿ, ಆದರೆ ಮಗುಗೆ ಅವ್ರ ಬೇಸಿಕ್ ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಅದು ಸರ್ಕಾರಿ ಶಾಲೆಗಳಲ್ಲಿ ಒಂದು ಫ್ರೀ ಎಜುಕೇಷನ್ ಸಿಗೋದಿದೆಯಲ್ಲ, ಅದು ತುಂಬ ಮುಖ್ಯ, ನಮ್ಮ ಜವಾಬ್ದಾರಿ ಕೂಡ ಅದು. ಸೊ ಹಾಗಾಗಿ ಮುಂದೆ ಹಳ್ಳಿಗಳಲ್ಲಿ ಇಂತಹ ಒಂದು ಶಾಲೆಗಳು ಆಗಬೇಕು ಅಂತ ನನ್ನ ಆಸೆ. ಸೊ ಅದಕ್ಕೆ ಆ ನಿಟ್ಟಲ್ಲಿ ಕೆಲಸ ಮಾಡ್ತಿದ್ದೀರಾ ನಿಮ್ಮ ಸಂಘಟನೆ ಅನ್ನೋದು ಕೂಡ ನನ್ನ ಗುರುತು. ಸೊ ಹಾಗೆ ನನ್ನ ಸಪೋರ್ಟ್ ಕೂಡ ಇರುತ್ತೆ, ನನ್ನನ್ನು ಕೂಡ ಜೊತೆ ಕರ್ಕೊಂಡು ಹೋಗಿ ನಾನು ಬರ್ತೀನಿ. ಸೊ ನಮ್ಮ ಊರಲ್ಲೂ ನಾನು ಓದಿದಂಥ ಸರ್ಕಾರಿ ಶಾಲೆ ಇದೆ. ಜೊತೆಗೆ ನಾನು ಇತ್ತೀಚೆಗೆ ಒಂದು ಅರಣ್ಯ ಇಲಾಖೆ ಜೊತೆಗೆ ಒಂದಷ್ಟು ಟೈಗರ್ ರಿಸರ್ವ್ ಮತ್ತು ರಿಸರ್ವ್ ಫಾರೆಸ್ಟ್ ಈ ಕಡೆ ಭಾಗದಲ್ಲಿ ತಿರುಗಿದ್ದೆ ನಾನು. ಅಲ್ಲೆಲ್ಲ ಒಂದಷ್ಟು ಬುಡಕಟ್ಟು ಸಮುದಾಯಗಳು, ಬುಡಕಟ್ಟು ಜನಾಂಗದವರು, ಹಿಂದುಳಿದವರು, ಕೆಲವರಿಗೆ ಐಡೆಂಟಿಟಿ ಕಾರ್ಡೇ ಇಲ್ಲ, ಕೆಲವು ಮಕ್ಕಳುಗಳಿಗೆ ಸ್ಕೂಲೇ ಇಲ್ಲ ಅಲ್ಲಿ, ಅಂಥ ಭಾಗದಲ್ಲಿ ಅಂಥ ಹಿಂದುಳಿದ ಸಮುದಾಯದವರಿಗೆ ಅವರು ಕೂಡ ಸಮಾಜದಲ್ಲಿ ಸದೃಢರಾಗಿ ಬದುಕಬೇಕು, ಗುರುತಿಸ್ಕೋಬೇಕು ಅಂತಂದರೆ ಇಂಥ ಒಂದು ಅದ್ಭುತ ಶಾಲೆಗಳು ಅಂಥ ಭಾಗಗಳಲ್ಲಿ ಆಗಬೇಕು. ಇದಕ್ಕೆ ಸರ್ಕಾರನೂ ಕೂಡ ಇದನ್ನು ವಿನಂತಿ, ಸರ್ಕಾರನೂ ಕೂಡ ಇದಕ್ಕೆ ಬೇಕಾಗಿರುವಂಥ ಕೆಲಸಗಳನ್ನು ಮಾಡಬೇಕು, ನಿಮ್ಮಂಥ ಸಂಸ್ಥೆಗಳು ಜೊತೆಯಾಗಬೇಕು. ಅದರ ಜೊತೆಗೆ ಯಾರೆಲ್ಲ ಈ ಸಮಾಜದಲ್ಲಿ ಒಂದು ಹಂತಕ್ಕೆ ಬಂದಿರ್ತೀರ, ಸೊ ಅವರೆಲ್ಲರೂ ಇಂಥ ಒಂದು ಕಾಸ್ಗೆ ಯೋಚನೆ ಮಾಡಿ, ನೀವು ಹಣದಲ್ಲಿ ಶಕ್ತಿವಂತರಾಗಿರ್ಬೋದು ಅಥವಾ ಇನ್ನೇನೋ ಒಂದು ವಿಚಾರದಲ್ಲಿ ಶಕ್ತಿವಂತರಾಗಿರ್ಬೋದು. ಸೊ ಇಂತಹ ಕೆಲಸಗಳಾಗೋದಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲ ಇರಲಿ, ಇಂಥ ಕೆಲಸಗಳಾದಾಗ ಇಂಥ ಹೆಚ್ಚು ಪ್ರಚಾರಕ್ಕೆ ತೊಗೊಂಡೋಗಿ. ಐ ತಿಂಕ್ ಇದಕ್ಕೇನು ಪಬ್ಲಿಸಿಟಿ ಬೇಡ ಅಂತ ಅನ್ಸುತ್ತೆ ನನಗೆ, ಈ ಇಂಥ ಒಂದು ಶಾಲೆಗೆ ಅಡ್ಮಿಷನ್ ಮಾಡಿಕೊಳ್ಳಿ ಅಂತ ಪಬ್ಲಿಸಿಟಿನೇ ಬೇಡ ಅಂತ ಅನ್ಸುತ್ತೆ.
ಸೊ ಆಟೋಮೆಟಿಕಲಿ ಇದು ಇದೊಂಥರ ಈ ಕಾಂತಾರ ಹಿಟ್ ಆದ ಹಾಗೆ ಕನ್ನಡ ಜನರು ಈ ಹೇಗೆ ಓಡೋಕ್ ಸ್ಪ್ರೆಡ್ ಮಾಡಿ ಇದನ್ನ ಪ್ಯಾನ್ ಇಂಡಿಯಾ ಮಾಡಿದ್ರು. ಈಗ ಅದು 7-8 ಭಾಷೆ, ಅದ್ರ ಜೊತೆಗೆ ಈಗ ಇಟಾಲಿಯನ್ನಲ್ಲಿ ಸ್ಪ್ಯಾನಿಷಲ್ಲೂ ಕೂಡ ಡಬ್ ಆಗಿ ಅಲ್ಲಿ ಥಿಯೇಟರ್ ರಿಲೀಸ್ ಆಗ್ತಿದೆ. ಸೊ ಒಂದು ಭಾರತದ ಮೂಲ ಪರಂಪರೆ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳೋದಕ್ಕೆ, ಅದನ್ನು ವಿಶ್ವಗುರು ಅಂತ ಹೇಳೋದಕ್ಕೆ ಸುಮ್ಮನೆ ಹೇಳಿಲ್ಲ. ಅದು ಅದ್ರ ಹಿಂದೆ ಯಾವ ರಾಜಕೀಯ ಅಜೆಂಡಾ ಇರಲಿಲ್ಲ. ಯಾಕಂತಂದ್ರೆ ಇವತ್ತು ಒಂದಷ್ಟು ದೇಶಗಳು ಹೋದಾಗ ಎಷ್ಟೋ ದೇಶಗಳು ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ಕಲ್ಚರನ್ನ, ಪರಂಪರೆಯನ್ನ ಮೂಲದಲ್ಲಿ ಅವರು ಫಾಲೋ ಮಾಡ್ತಿದ್ದಂಥದ್ದನ್ನ ಕೂಡ ನಾವು ಅಡ್ರೆಸ್ ಮಾಡಿದಂಥದ್ದು ನಾನು ನೋಡ್ಕೊಂಡು ಬಂದೆ. ಅದನ್ನ ನೋಡಿದಾಗ ನನಗೆ ಅಲ್ಲಿ ಜಿನವೇ ಹೋದಾಗ ಅದೇ ಒಂದು ತುಂಬಾ ಅದ್ಭುತವಾದ ಒಂದು ಲರ್ನಿಂಗ್ ಸರ್. ಅಲ್ಲಿ ಎಷ್ಟು ನಮ್ಮ ಪರಂಪರೆ ಬಗ್ಗೆ ಅದು ಹೆಮ್ಮೆ ಇದೆ ಅಂತಂದ್ರೆ ನಮ್ಮಲ್ಲೇ ಸ್ವಲ್ಪ ಕಷ್ಟ ಅದು. ಯಾಕಂದ್ರೆ ಈ ಸ್ಕೂಲ್ ಮಾಡೆಲ್ ಬಗ್ಗೆ ನಾನು ತುಂಬಾ ಕಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಮಾಡಿದಾಗ ಕೂಡ ಮಾತಾಡಿದ್ದೆ. ಮಕ್ಕಳಿಗೆ ಜೀವನೋಪಾಯಕ್ಕೆ ಏನ್ ಬೇಕು, ಕಲಿಯೋದಕ್ಕೆ ಅವ್ರು ಬದುಕೋದಕ್ಕೆ ಏನ್ ಬೇಕು, ಅದು ಅಂದ್ರೆ ನಮ್ಮಲ್ಲಿ ಹೇಳ್ತೀವಿ ಪುಸ್ತಕದ ಬದುಕಾಗೆ ಅಂತ ಹಂಗಾಗ್ಬಿಟ್ರೆ ಮಕ್ಕಳು ಬದುಕ ಹೇಗಾಗುತ್ತೆ? ಸೊ ಹಾಗಾಗಿ ಜೀವನೋಪಾಯಕ್ಕೆ ಅವ್ರಿಗೆ ಏನ್ ಬೇಕು ಅನ್ನೋದನ್ನ ಕಲಿಸ್ಬೇಕು. ಈ ಸೊಸೈಟಿಯಲ್ಲಿ ಬಂದು ಅವ್ರು ಬದುಕಬೇಕು, ಅವರೊಂದು ವ್ಯಕ್ತಿಗಳಾಗಿ ಸಮಾಜದಲ್ಲಿ ಎಸ್ಟಾಬ್ಲಿಷ್ ಆಗಬೇಕಾದ್ರೆ ಏನಾಗಬೇಕು? ಸೊ ಇನ್ನೊಂದಷ್ಟು ಸಿಸ್ಟಮ್ಗಳು ಇದ್ದು ನಮ್ಮಲ್ಲಿ ಗುರುಕುಲ ಪದ್ಧತಿಯಲ್ಲಿ ಏನೇನು ಹೇಳ್ಕೊಡ್ತಾ ಇದ್ರು, ಮಕ್ಕಳಿಗೆ ಕೆಲಸ ಮಾಡೋಕೆ ಹೇಳ್ಕೊಡ್ತಾ ಇದ್ರು, ಈ ತರದ ಕೆಲವೊಂದಷ್ಟು ವಿಚಾರಗಳನ್ನ ನಾನು ಹೇಳಿದಾಗ ನನ್ನನ್ನು ಯಾವುದೋ ಪಕ್ಷಿ ಸೇರಿಸಿ ಬಿಟ್ಟರು ಸೀಡಾ. ಸೊ ನಾನು ಅದನ್ನು ಹೇಳಿದ್ದಲ್ಲ, ನಾನು ಆಕ್ಚುಲಿ ಹೇಳಿದ್ದು ಇಂಥ ಶಾಲೆಗಳು. ಸೊ ಇಲ್ಲಿ ಮಕ್ಕಳಿಗೆ ಹೊರಗಡೆ ಪ್ರಪಂಚಕ್ಕೆ ಹೋದ್ರೆ ನೀವು ಅವರು ನಾನು ಕೇಳಿದೆ ಇಲ್ಲಿ ಒಂದಷ್ಟು ಬರೀ ಮಕ್ಕಳನ್ನ ಅಷ್ಟೇ ಟ್ರೈನ್ ಮಾಡೋದಲ್ಲ, ಅಧ್ಯಾಪಕರನ್ನು ಕೂಡ ಇವತ್ತಿನ ಜನರೇಷನ್ಗೆ ಹೇಗೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದನ್ನು ಕೂಡ ಅವ್ರನ್ನ ತಯಾರಿ ಮಾಡೋದಿದೆಯಲ್ಲ, ಅದು ಒಂದು ಅದ್ಭುತವಾದ ಕೆಲಸ ಅಂತ ನಾನು ಅನ್ಕೊಳ್ತೀನಿ. ಸೊ ಹಾಗಾಗಿ ಎಲ್ಲಿವರೆಗೆ ಅಂದ್ರೆ ಅಮೆರಿಕಕ್ಕೂ ಕಳಿಸಿ, ಇಲ್ಲಿನ ಮಕ್ಕಳು ಕೂಡ ಅಲ್ಲಿ ಹೋಗಿ ಹೊರಗಡೆ ಪ್ರಪಂಚದ ಜೊತೆಗೆ ನಮ್ಮ ವಿದ್ಯಾಭ್ಯಾಸದ ಸ್ಟ್ಯಾಂಡರ್ಡ್ ಏನು ಅನ್ನೋದು ಈಗ ಪ್ರೂವ್ ಆಗ್ತಾ ಇದೆ. ನಾನು ಅವತ್ತು ಕೇಳ್ಕೊಂಡಿದ್ದು ಅದೇನೆ, ಇವತ್ತು ಹೇಳ್ತಿರೋದು ಅದೇ, ಇದು ಖಂಡಿತವಾಗ್ಲೂ ದೇಶಕ್ಕೆ ಒಂದು ಮಾದರಿ ಆಗುತ್ತೆ. ಜೊತೆಗೆ ನನ್ನ ಬೇಡಿಕೆ ಸರ್ಕಾರದೊಂದಿಗೆ ನನ್ನ ಬೇಡಿಕೆ, ಅದ್ರ ಜೊತೆಗೆ ಪ್ರಧಾನ ಸರ್ ನೀವೆಲ್ಲರೂ ಒಂದು ಸಪೋರ್ಟ್ ಬೇಕು, ಹಳ್ಳಿ ಹಳ್ಳಿಯಲ್ಲಿರುವಂತಹ ಸರ್ಕಾರಿ ಶಾಲೆಗಳು ಇಂಥ ಮಾದರಿಯಲ್ಲಿ ಆಗಬೇಕು. ಸೊ ಆಗ ನಮ್ಮ ಇಡೀ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ಅದ್ಭುತ ವಿದ್ಯಾಭ್ಯಾಸ ಸಿಗುತ್ತೆ ಅಂತ ನನ್ನ ಒಂದು ಕೋರಿಕೆ. ನನ್ನನ್ನು ಕರೆದು ಇಂಥ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಅಶ್ವಥ್ ಅಣ್ಣ ಮತ್ತು ಇಡೀ ಮಲ್ಲೇಶ್ವರದ ಮಹಾಜನತೆಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಸೊ ಈಗ ನಿಮ್ಮ ಜವಾಬ್ದಾರಿ ಏನಂತಂದ್ರೆ, ಮಲ್ಲೇಶ್ವರದಲ್ಲಿ ಇಂಥ ಅದ್ಭುತ ಶಾಲೆಗಳಿದೆ ಅಂತಂದ್ರೆ ಇದು ಈಗ ಪ್ರಚಾರ ಆಗಬೇಕು, ಈಗ ಹೆಚ್ಚೆಚ್ಚು ಮಕ್ಕಳು ಬಂದು ಇಲ್ಲಿ ಸೇರ್ಕೋಬೇಕು. ಇದರಿಂದ ಯಾವುದು ದುಡ್ಡು ಇಲ್ಲ, ಏನೂ ಇಲ್ಲ ಇದರಲ್ಲಿ. ಇದೊಂದು ಹೇಳ್ತಾರಲ್ಲ, ಇದು ನಿಜವಾದ ದೇವರ ಕೆಲಸ. ಥ್ಯಾಂಕ್ ಯು ಸೋ ಮಚ್. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.